ಕೋವಿಡ್ 19 ಸಾಂಕ್ರಾಮಿಕ ರೋಗದ ಮೂರನೇ ಅಲೆ ಹರಡದಂತೆ ರೋಗವನ್ನು ತಡೆಗಟ್ಟಲು ಅನುಸರಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಇಳಕಲ್ ನಗರಸಭೆಯು ವಾರ್ಡ್ ಮಟ್ಟದ ಸಭೆ ನಡೆಸಿತು. ಕೊರೋನಾ ಸಾಂಕ್ರಾಮಿಕ ರೋಗ ಹರಡದಂತೆ ಅನುಸರಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಮತ್ತು ಇಳಕಲ್ ನಗರದ 14ನೇ ವಾರ್ಡಿನ ಅನೇಕ ಸಮಸ್ಯೆಗಳ ಕುರಿತು ನಗರಸಭೆ ಉಪಾಧ್ಯಕ್ಷೆ ಸವಿತಾ ಆರಿ, ನಗರಸಭೆ ಸದಸ್ಯೆ ಶಾರದಾ ಪತ್ತಾರ್ ಹಾಗೆ ನಗರಸಭೆ ಪೌರಾಯುಕ್ತ ರಾಮಕೃಷ್ಣ ಸಿದ್ದನಕುಳ್ಳ ನೇತೃತ್ವದಲ್ಲಿ ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಪೌರಾಯುಕ್ತ ರಾಮಕೃಷ್ಣ ಸಿದ್ದನಕುಳ್ಳ ಮಾತನಾಡಿ, ಇನ್ಮುಂದೆ ಸಾರ್ವಜನಿಕರ ಸಮಸ್ಯೆ ಆಲಿಸಲು ಮತ್ತು ಕೆಲಸ ಮಾಡಿಕೊಡಲು ಈ ವಾರ್ಡಿನ ಜನರ ಮನೆ ಬಾಗಿಲಿಗೆ ಬರಲಾಗುತ್ತೆ ಅಂತ ಹೇಳಿದರು. ಎಲ್ಲರೂ ನಗರಸಭೆಗೆ ಬಂದು ಜನದಟ್ಟಣೆ ಮಾಡಿ ಈ ಕೋವಿಡ್ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗವನ್ನು ಒಬ್ಬರಿಂದ ಒಬ್ಬರಿಗೆ ಹರಡಿಸೋಕ್ಕಿಂತ ನಾವೇ ಅವರ ವಾರ್ಡಿಗೆ ಹೋಗಿ ಅವರ ವಾರ್ಡಿನಲ್ಲಿ ಸಮಸ್ಯೆಗಳನ್ನು ಆಲಿಸಿ ಆ ಸಮಸ್ಯೆಗೆ ಸ್ಪಂದನೆಯನ್ನು ಮಾಡಬೇಕು ಅನ್ನೋವಂಥ ಒಂದು ಕಲ್ಪನೆ ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀಮತಿ ಶೋಭಾ ನಮ್ದೇಳಿ ಮೇಡಮ್ ಅವರದು. ಅವರ ಕಲ್ಪನೆಯಂತೆ ಈ ಒಂದು ವಾರ್ಡ್ ಸಭೆಯನ್ನು ಮಾಡ್ತಾ ಬಂದಿದ್ದೀವಿ. ಇದು ಇವತ್ತಿನ ದಿವಸ 14ನೇ ಸಭೆ. ಕೋವಿಡ್ ಮೂರನೇ ಅಲೆಯ ಸಂಭವನೀಯ ಮೂರನೇ ಅಲೆಯ ಬಗ್ಗೆ ನಮ್ಮ ಪರಿಸರವೇ ಅಂತ ಹೇಳಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೋವಿಡ್ ನಿಯಮಗಳನ್ನು ಅಚ್ಚುಕಟ್ಟಾಗಿ ಮಾಡಿರಿ, ಕಟ್ಟುನಿಟ್ಟಿನಾಗಿ ಪಾಲಿಸ್ರಿ. ಅದರ ಜೊತೆಗೆ ಈಗ ಬರ್ತಾ ಇದೆ ಗಣೇಶ ಚತುರ್ಥಿ. ಆ ಗಣೇಶ ಚತುರ್ಥಿನೂ ಕೂಡ ಸರಳ ಮತ್ತು ಸಾಂಕೇತಿಕವಾಗಿ ಆಚರಣೆ ಮಾಡಿರಿ. ನೈಸರ್ಗಿಕವಾದ ಕಲರ್ ಹಾಕಿದಂಥ ಗಣಪತಿಯನ್ನು ತಗೊಂಡು ತಾವು ಸರಳ ರೀತಿಯಲ್ಲಿ ಮಾಡಿದರೆ ಅದರಿಂದ ಒಂದು ಕೋವಿಡ್ ನಿರ್ಮೂಲನೆ ಮಾಡುವಂಥ ಒಂದು ನಾವು ಹಂತವನ್ನು ಮಾಡಬಹುದು, ಅದಕ್ಕೂ ಒಂದು ಸ್ಟೆಪ್ ನಾವು ತಗೋಬಹುದು ಅನ್ನೋವಂಥ ಮಾತನ್ನು ಹೇಳ್ತೇನೆ. ಅದರ ಜೊತೆಗೆ ಈ ಎನೇಬಲ್ ಪೇಂಟ್ ಬಳಸಿದಂಥ ಗಣಪತಿಯನ್ನು ತಂದಿದ್ದೀವಿ ಅಂದರೆ ನಮ್ಮ ನೀರಿನ ಮೂಲಗಳು ಕೂಡ ಹಾಳಾಗ್ತವೆ. ಅದಕ್ಕೆ ನೀವು ನೈಸರ್ಗಿಕವಾದಂಥ ಗಣೇಶನ ತಂದು ಅಥವಾ ಮಣ್ಣಿನ ಗಣೇಶನ ತಂದು ಆದಷ್ಟು ಚಿಕ್ಕ ಗಣಪತಿಯನ್ನು ತಂದ್ರೆ, ದೊಡ್ಡ ಗಣಪತಿ ತಂದ್ರೆ ನಮಗೇನು ಗಣಪತಿ ಒಬ್ಬನೇ, ಸಣ್ಣವನು ಅಷ್ಟೇ ದೊಡ್ಡವನು ಅಷ್ಟೇ, ಆದಷ್ಟು ತಮ್ಮ ಚಿಕ್ಕ ಗಣಪತಿಯನ್ನು ತಂದು ತಮ್ಮ ಮನೆಯೊಳಗೆ ಒಂದೇನೋ ಗಾರ್ಡನ್ ಇತ್ತಂದರೆ ಆ ಮಣ್ಣಿನ ಗಣಪತಿಯನ್ನು ನೀವು ಒಂದು ಬಕೆಟ್ನಾಗ ಹಾಕಿ ವಿಸರ್ಜನೆ ಮಾಡಿದ ಬಕೆಟ್ನಾಗ ಹಾಕಿ ಕರಗಿಸಿ ಅದೇ ಮಣ್ಣನ್ನು ನಿಮ್ಮ ಗಾರ್ಡನ್ಗೆ ಹಾಕಿದರೆ ನಾವು ನಮ್ಮ ಊರಿನ ಪರಿಸರವನ್ನು ನಾವು ಕಾಪಾಡಿದಂತಾಗತ್ತೆ. ಅದಕ್ಕೆ ತಾವೆಲ್ಲರೂ ಈ ಒಂದು ತಾಲೂಕಿಗೆ ಮಾದರಿಯಾಗಲಿ ನಮ್ಮ ನಗರಸಭೆ ಅಂತ ಹೇಳ್ತಾ. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸದಾಶಿವ ಕನಕೇರಿ ಮತ್ತು ವಾರ್ಡಿನ ಹಿರಿಯರಾದ ಮಂತಪ್ಪ ಚೆನ್ನಿ, ಯಮನೂರ್ ಹಂಚನಾಳ್, ಎಸ್ಐ ಹಳ್ಳಿ, ದಯಾನಂದ ಮಲ್ಲಪ್ಪ ಸಮಾಳದ ಹಾಗೆ ನಗರಸಭೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಾರ್ಡ್ ನಂಬರ್ 14ರ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಈ ವಾರ್ಡಿನ ಸದಸ್ಯೆ ಶಾರದಾ ಪತ್ತಾರ್ ಮಾತನಾಡಿದರು. ಸಂತೋಷ್ ಫ್ಯಾಷನ್ ಪ್ಲಾಜಾ ಮುಧೋಳ ಹೋಲ್ಸೇಲ್ ದರದಲ್ಲಿ ರೀಟೇಲ್ ಮಾರಾಟ. ನಮ್ಮಲ್ಲಿ ಸೀರೆಗಳ ಮಾರಾಟ ಮೇಳ ಹಮ್ಮಿಕೊಂಡಿದ್ದು ಒಂದು ಸೀರೆ ಖರೀದಿಸಿದ್ರೆ ಒಂದು ಸೀರೆ ಸಂಪೂರ್ಣ ಉಚಿತ, ಅಥವಾ ಯಾವುದೇ ಸೀರೆಗಳನ್ನ ಖರೀದಿಸಿದ್ರು ಅವುಗಳ ಮೇಲೆ ಶೇಕಡ 50% ಡಿಸ್ಕೌಂಟ್ ನೀಡಲಾಗುತ್ತೆ. ಇದರ ಜೊತೆಗೆ ಬ್ಲಾಂಕೆಟ್, ಬೆಡ್ಶೀಟ್, ಚಾದರ, ಲೇಡೀಸ್ ಟಾಪ್, ಜೀನ್ಸ್ ಪ್ಯಾಂಟ್, ಶರ್ಟ್ ಮೇಲೆ ಕೂಡ ಶೇಕಡ 50% ಡಿಸ್ಕೌಂಟ್ ನೀಡಲಾಗುತ್ತೆ. ಹಾಗೆಯೇ ರೆಡಿಮೇಡ್ ಬಟ್ಟೆಗಳ ಮೇಲೆ 10%-50% ರಿಯಾಯಿತಿ ನೀಡಲಾಗುತ್ತಿದೆ. ಈ ಸುವರ್ಣ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ಇಂದೇ ಭೇಟಿ ನೀಡಿ ಸಂತೋಷ್ ಫ್ಯಾಷನ್ ಪ್ಲಾಜಾ ನಗರಸಭೆ ಎದುರಿಗೆ ಬಸ್ ನಿಲ್ದಾಣದ ಹತ್ತಿರ ಮುಧೋಳ. ಮುಧೋಳ್ ಮತ್ತು ಜಮಖಂಡಿ ನಗರದಲ್ಲಿ ಅತಿ ದೊಡ್ಡ ಗ್ರಾನೈಟ್ ಶಾಖೆಯನ್ನು ಹೊಂದಿರುವ ಹನುಮಾನ್ ಗ್ರಾನೈಟ್ಸ್ ತಮ್ಮ ಕನಸನ್ನು ನನಸು ಮಾಡಲು ಹನುಮಾನ್ ಗ್ರಾನೈಟ್ಸ್ಗೆ ಒಮ್ಮೆ ಭೇಟಿ ಕೊಡಿ. ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.